ಫೇಸ್ಬುಕ್ಕಿನ ಭಜನ್ ಗ್ರೂಪಿನ ಸುಪ್ರಭಾತ ಕಾರ್ಯಕ್ರಮದ ವೀಕ್ಷಕರಿಗೆಲ್ಲರೂ ಈ ಕಾರ್ಯಕ್ರಮವನ್ನು ನೋಡುತ್ತಿರುವವರೆಲ್ಲರಿಗೂ ಬೆಳಗಿನ ಸುಪ್ರಭಾತ ನಮನಗಳು. ಮಂಕುತಿಮ್ಮನ ಕಗ್ಗ ಡಿ ವಿ ಗುಂಡಪ್ಪನವರ ಒಂದು ಮಹಾನ್ ಕಾವ್ಯವೇ ಸರಿ. ಆ ದೈವ ಕೃಪೆಯಿಂದ ಆಗಿರತಕ್ಕಂಥ ಆ ನುಡಿ ಸಾಲುಗಳು, ನುಡಿಗಟ್ಟುಗಳು, ಪದ್ಯದ ಕಟ್ಟುಗಳು ನಮಗೆ ದೊರೆತದ್ದೇ ನಮ್ಮ ಭಾಗ್ಯ. ಕನ್ನಡದ ಭಾಗವತವೆಂದು ನಾವು ಅದನ್ನು ತಿಳಿದು ಓದಿ ಅರಿಯುತ್ತಿರುತ್ತೇವೆ. ಎಷ್ಟು ಸಾರಿ ಓದಿದರೂ ನಮಗೆ ಅದು ಹೊಸತನವನ್ನೇ ಹೇಳ್ತಾ ಹೋಗ್ತದೆ. ಒಂದೊಂದು ರೀತಿಯಲ್ಲಿ ಒಂದೊಂದು ಅರ್ಥವನ್ನು ನಮಗೆ ಅರ್ಥ ಮಾಡಿಕೊಳ್ಳಲು ತಿಳಿದವರಿಂದ ಕೇಳಿ ಅರ್ಥೈಸಿಕೊಳ್ಳಲು ಅವಕಾಶವನ್ನು ಕೊಡುತ್ತದೆ. ಇಂದು 917ನೇ ಕಗ್ಗವನ್ನು ವಾಚನ ಮಾಡಲು ನನಗೆ ಅವಕಾಶವನ್ನು ಇತ್ತ ಅಡ್ಮಿನ್ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಈ ಕಗ್ಗವನ್ನು ವಾಚನ ಮಾಡುವ. ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತ ನಗುವುತ್ತಿದೆ ಅತಿಶಯದ ಧರ್ಮ. ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ನಗುವ ನಗಿಸುವ, ನಗಿಸಿ ನಗುತ್ತ ಬಾಳುವ ವರವ. ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ. ಇಲ್ಲಿ ಮಿಗೆ ಅಂದರೆ ಬಹಳಷ್ಟು ಅಂತ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೊಟ್ಟಷ್ಟು ಯಥೇಚ್ಛವಾಗಿ ಭಗವಂತ ಕೊಡಲು ತಯಾರಿರ್ತಾನೆ. ನಾವು ಕೇಳೋದಲ್ಲ, ನಗುವನ್ನು ಕೇಳು, ಖುಷಿಯನ್ನು ಕೇಳು. ಆ ರೀತಿಯಾಗಿ ನೀನು ಜೀವನ ಮಾಡು, ನಗುವನ್ನು ಪಸರಿಸು, ನಗುತ್ತಾ ಬಾಳು, ಎಲ್ಲರನ್ನೂ ನಗಿಸು. ಅವರಂತೆ ನೀನು ಅವರಿಂದ ನಗುವುದು ಸಹಜ ಧರ್ಮ. ನೀನು ಹುಟ್ಟಿನಿಂದನೇ ನಗುತ್ತನೇ ಬಂದಿರ್ತೀಯ, ಓಂಕಾರದಿಂದನೇ ನಗುತ್ತಾ ಬಂದಿರ್ತೀಯ. ಮಗುವಿನ ನಗು ಅದು, ಹುಟ್ಟಿದಾಗ ಅಳುವುದು ಅಲ್ಲ ಅದು. ಮಗುವಿನ ನಗು, ನಾನು ಬಂದೆ, ಅಮ್ಮನಿಂದ ಹೊರಗಡೆ ಬಂದೆ ಅಂತ ನಗುತ್ತಕ್ಕಂಥದ್ದು. ಅದರಿಂದ ಹೊರಗಡೆ ಎಷ್ಟು ಜನಕ್ಕೆ ಸಂತೋಷ ಇರುತ್ತದೆ. ಆ ಮಗು ಎಲ್ಲರಲ್ಲೂ ನಗು ತಂತು. ಹುಟ್ಟಿದಾಗಿಂದಲೂ ಆ ವ್ಯಕ್ತಿ, ಆ ಕಂದ, ಆ ಪಾಪು, ಆ ಕೂಸು ಎಲ್ಲರನ್ನು ನಗಿಸ್ತಾನೇ ಬಂದಿರುತ್ತದೆ. ಆ ರೀತಿಯಾಗಿ ಮುಂದೆಯೂ ಕೊನೆಯವರೆಗೂ ಎಲ್ಲರನ್ನು ನಗಿಸ್ಕೊತಾನೇ ಇರೋಣ. ಎಲ್ಲರಿಂದಲೂ ನಾವು ನಗುತ್ತಲೇ ಬಾಳೋಣ, ಸಹಜೀವಿ ಆಗಿರೋಣ, ಸಕುಟುಂಬಿ ಆಗಿರೋಣ. ಅದೇ ರೀತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನಲ್ಲೇ, ವಸುದೈವ ಸಕುಟುಂಬಕಂ, ವಸುದೈವ ಕುಟುಂಬಕಂ, ವಸುದೈವ ಸಕುಟುಂಬಕಂ ರೀತಿಯಲ್ಲಿ ನಗಿಸುತ್ತಾ ನಲಿದು ಬಾಳೋಣ. ಮಿಗೆ ವರವನ್ನು ದೇವರಲ್ಲಿ ಕೇಳೋಣ, ಹೆಚ್ಚಾಗಿ ವರವನ್ನು ದೇವರಲ್ಲಿ ಕೇಳೋಣ. ಯಾವ ವರವನ್ನು ಕೇಳೋಣ ಅಂದರೆ ನಗುತ್ತಾ ಬಾಳುವ ವರವನ್ನು ಕೇಳೋಣ ಅಂತ ಡಿ ವಿ ಗುಂಡಪ್ಪನವರು ನಮಗೆ ತಿಳಿಸ್ತಾ ಇದ್ದಾರೆ. ನಗುತ್ತಾ ಜೀವನವನ್ನು ನಡೆಸುವುದು ಸಹಜವಾದ ಧರ್ಮ. ಇತರರನ್ನು ನಗಿಸುವುದು ಉತ್ತಮವಾದ ಧರ್ಮವಾಗಿರುತ್ತದೆ. ನಗುವನ್ನು ನಗುತ್ತಾ ಇರುವುದು ಅತಿಶಯವಾದ ಗುಣ. ನಗುತ್ತಾ ಜೀವನವನ್ನು ಸಾಗಿಸಿ ಇತರರನ್ನು ನಗಿಸಿ ತಾನೂ ನಗುತ್ತಾ ಬಾಳುವ ವರವನ್ನು ಅಧಿಕವಾಗಿ ನೀಡೆಂದು ಆ ದೇವರನಲ್ಲಿ ಬೇಡಿಕೊಳ್ಳೋಣ, ಪ್ರಾರ್ಥಿಸಿಕೊಳ್ಳೋಣ. ಮತ್ತೊಮ್ಮೆ ಈ ಕಗ್ಗವನ್ನು ವಾಚನ ಮಾಡುವ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ನಗಿಸಿ ನಗುತ್ತ ಬಾಳುವ ವರವ. ಮಿಗೆ ಹರುಷದಿಂದ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ.
ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.